ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮುಖಂಡರು ಆಚರಿಸುವ ಕರಾಳ ದಿನ ಆಚರಣೆಗೆ ಅನುಮತಿ ನೀಡಬಾರದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಘಟಕದ ಕಾರ್ಯಕರ್ತರು ಇಂದು ಪ್ರತಿಭಟನೆಯನ್ನು ನಡೆಸಿ ಸರ್ಕಾರ ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದರು. ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತಿತ್ತು. ಆದರೆ ಈ ವರ್ಷ ಕೊರೋನಾ ಸೋಂಕು ಹರಡುತ್ತಿರುವ ಹಿನ್ನೆಲೆ ಜಿಲ್ಲಾಡಳಿತ ಸರಳ ಕರ್ನಾಟಕ ರಾಜ್ಯೋತ್ಸವ ಆಚರಣೆಗೆ ಅನುಮತಿ ನೀಡಿದೆ. ಇದು ಕನ್ನಡಿಗರ ಸಂತೋಷದ ವಿಷಯವಾಗಿದೆ. ಜಿಲ್ಲೆಯಲ್ಲಿ ಎಂಐಎಸ್ ಪುಂಡರು ಕಳೆದ ಹಲವು ವರ್ಷಗಳಿಂದ ರಾಜ್ಯೋತ್ಸವದ ದಿನದಂದು ಕರಾಳ ದಿನ ಆಚರಣೆ ಮಾಡುತ್ತಾನೆ ಬಂದಿದ್ದಾರೆ. ಜಿಲ್ಲಾಡಳಿತ ಅನುಮತಿ ನೀಡುವುದಿಲ್ಲ ಎಂದು ಹೇಳುತ್ತಲೇ ಕನ್ನಡ ವಿರೋಧಿಗಳಿಗೆ ಕರಾಳ ದಿನ ಆಚರಣೆಗೆ ಅನುಮತಿ ನೀಡುತ್ತಾನೆ ಬಂದಿದ್ದೀರಾ. ಆದರೆ ಈ ಬಾರಿ ಎಂಐಎಸ್ ಮುಖಂಡರಿಗೆ ಕರಾಳ ದಿನ ಆಚರಣೆಗೆ ಅನುಮತಿ ನೀಡಿದ್ದೇ ಆದರೆ ಕರವೇ ಕಾರ್ಯಕರ್ತರು ಉಗ್ರ ಹೋರಾಟವನ್ನು ನಡೆಸಬೇಕಾಗುತ್ತದೆ. ಯಾವುದೇ ಅನಾಹುತಗಳು ನಡೆದರೂ ಜಿಲ್ಲಾಡಳಿತ ಸರ್ಕಾರವೇ ನೇರ ಹೊಣೆಯಾಗಲಿದೆ ಎಂದು ಕರವೇ ಕಾರ್ಯಕರ್ತರು ಎಚ್ಚರಿಸಿದ್ದಾರೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾರೆ ನಮ್ಮ ಲಕ್ಷ್ಮೀ ನ್ಯೂಸ್ ಗೋಕಾಕ್. ನಮ್ಮ ನಡೆ ಸತ್ಯದ ಕಡೆ. ಕರಾಳ ದಿನಾಚರಣೆ ಮಾಡ್ತಾರೆ, ಇವತ್ತು ಕರ್ನಾಟಕ ರಕ್ಷಣೆಗೆ ಖಂಡನೆ ಮಾಡ್ತಾರೆ. ಇವತ್ತು ಏನಂದ್ರ ಕೊರೋನಾ ಬೆಳಗಾವಿ ಜಿಲ್ಲೆಯಲ್ಲಿ ವಿಪರೀತ ಹೋಗ್ತಾ ಇದೆ. ಆದರೆ ಇವತ್ತು ಕನ್ನಡ ಪರ ಸಂಘಟನೆಗಳು ಅಥವಾ ಸರ್ಕಾರ ಸರಳವಾಗಿ ರಾಜ್ಯೋತ್ಸವ ಆಚರಣೆಯನ್ನು ಮಾಡಲಿಕ್ಕೆ ಒಪ್ಪಿದೆ. ಆದ್ರೆ ಎಂಇಎಸ್ ಅವರು ಒಳ್ಳೆಯ ತಾರೀಖು ಕರಾಳ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂತಂದಾಗ ಇದಕ್ಕಾಗಿ ಕರ್ನಾಟಕ ರಕ್ಷಣೆ ಖಂಡನೆ ಮಾಡ್ತದೆ. ಜೊತೆಗೆ ಇವತ್ತು ಸರ್ಕಾರಕ್ಕೆ ಒಂದು ಹೇಳಕ್ಕೆ ಬಯಸ್ತಾರೆ, ಏನಂದ್ರ ಸುಮಾರು 20-30 ವರ್ಷಗಳಿಂದ ಏನು ಎಂಇಎಸ್ ಅವರು ಕರಾಳ ದಿನಾಚರಣೆ ಆಚರಣೆ ಮಾಡಕ ಕೊಟ್ಟಿದ್ದೀರಿ ನೀವು. ಆದ್ರೂ ಏನ್ ಮಾಡ್ತೀರಿ, ಈಗೂ ಕೊಡುವ ಲೆಕ್ಕದಾಗ ಅದಿರಿ ನೀವು. ಮುಂದೆ ಬರುವ ಏನಾದ್ರು ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ಏನು ಕರಾಳ ದಿನಾಚರಣೆ ಆಚರಣೆ ಮಾಡಕ ಎಂಇಎಸ್ ಸಂಘಟನೆ ಕೊಟ್ಟಿದ್ದೆ, ಆದ್ರೆ ಕರ್ನಾಟಕ ರಕ್ಷಣಾ ಕಾರ್ಯಕರ್ತರು ಬೆಳಗಾವಿಯಲ್ಲಿ ಏನು ಎಂಇಎಸ್ ತಕ್ಕ ಪಾಠ ಕಲಿಸುತ್ತೆ. ಸರ್ಕಾರ ಎಷ್ಟೇ ಕೇಸ್ ಹಾಕಿದ್ರು ಎಷ್ಟೇ ಇದನ್ನು ಮಾಡಿದ್ರು ಎಂಇಎಸ್ ಅವ್ರನ್ನ ಕರ್ನಾಟಕ ರಕ್ಷಣಾ ಕೈ ನೋಡ್ಕೊತೀವಿ ಅಂತ ಹೇಳಿ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ವೀಕ್ಷಕರೇ, ನಮ್ಮ ಲಕ್ಷ್ಮೀ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಲು ಕೂಡಲೇ ಬೆಲ್ ಅಕೌಂಟ್ ಕ್ಲಿಕ್ ಮಾಡಿ.